ದಿನದಿಂದ ಕೆಮ್ಮಿದೆ, ವಾಸಿನೇ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಅದು ಒಣ ಕೆಮ್ಮಾದ್ರೂ ಆಗಿರ್ಬೋದು ಅಥವಾ ಕಫ ಇರುವಂಥ ಕೆಮ್ಮಾದ್ರೂ ಆಗಿರ್ಬೋದು, ಅಂಥ ಟೈಮಲ್ಲಿ ಸಿಂಪಲ್ ಆಗಿ ಎಫೆಕ್ಟಿವ್ ಆಗಿರುವಂಥ ಈ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ. ಏನಪ್ಪ ಅಂತಂದರೆ 2 ಚಿಟಿಕೆಯಷ್ಟು ಮೆಣಸಿನ ಪುಡಿ, ಪೇಪರ್ ಪೌಡರ್ ಅಂತ ಏನು ಹೇಳ್ತೀವಿ, ಅದನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಮತ್ತು ಒಂದು ಸ್ವಲ್ಪ ತುಪ್ಪ, ನಾರ್ಮಲ್ ಹಸುವಿನ ತುಪ್ಪ, ಹಾಗೆ ಒಂದು ಸ್ವಲ್ಪ ಕಲ್ಸಕ್ಕರೆಯ ಪುಡಿ, ಇದನ್ನೆಲ್ಲ ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿಬಿಟ್ಟು ಅದನ್ನು ಲಿಕ್ ಮಾಡುವಂಥದ್ದು, ನೆಕ್ಕುವಂಥದ್ದು. ಇದನ್ನು ದಿನಕ್ಕೆ 2 ಸತಿ ತೊಗೊತಾ ಬನ್ನಿ. ಒಂದು 7 to 10 days ಆಗ್ತಿದ್ದಂಗೆ ನಿಮ್ಮ ಕೆಮ್ಮೇನಿದೆ ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ.